ನಾನು 2 ಲಕ್ಷ ನಿರೀಕ್ಷೆ ಮಾಡಿದ್ದೆ, ಇನ್ನೊಂದು 24,000 ಕಡಿಮೆ ಆಯಿತು. ಬೇರೆಯವ್ರು ಏನೆಲ್ಲ ಮಾತಾಡೋರು, ಜನರ ನಾಡಿ ಮಿಡಿತ, ಒಡಂಬಡಿಕೆ, ಆತ್ಮೀಯತೆ. ಹಳ್ಳಿಗಾಡಿನಲ್ಲಿ ಬೆಂಗಳೂರಿನಲ್ಲಿ ಬಂದಂಥ 1,000 ಜನಕ್ಕೆ ಅಲ್ಪ ಸ್ವಲ್ಪ ಅಳಿಲು ಸೇವೆ, ಮತ್ತು ನನ್ನ ಜೊತೆಯಲ್ಲಿದ್ದಂಥ ಮೈಸೂರಿನ ಮಿತ್ರರು, ಇನ್ನಿತರೆ ಭಾಗದಿಂದ ಬಂದಂಥ ನನ್ನ ಆತ್ಮೀಯರು ವಿಶೇಷವಾದ ಆಸಕ್ತಿಯನ್ನು ವಹಿಸಿ, ಒಂದೇ ಒಂದು ಇದು ಲೋಕಸಭಾ ಚುನಾವಣೆ ಅಲ್ಲ, ವಿಧಾನಸಭೆಗೆ ಇನ್ನೂ ಕೂಡ ವಿಭಿನ್ನವಾಗಿ ಈ ಸಾರಿ 8 ಕ್ಷೇತ್ರಗಳಲ್ಲೂ ಕೂಡ ಕೆಲಸ ಮಾಡಿದ ಫಲ ಜನ ನಮ್ಮನ್ನು ಕೈ ಹಿಡಿದಿದೆ. ಒಂದು ಸತ್ಯ, ಸನ್ಮಾನ್ಯ ದೇವೇಗೌಡರು ಏನೋ ಚುನಾವಣೆಯಲ್ಲಿ ಜನ ಸೋಲಿಸಿಲ್ಲ, ಯಾರು ಸೋಲಿಸಿದ್ರು ಪುಣ್ಯಾತ್ಮರು ಒಬ್ಬ ದೇವೇಗೌಡರಲ್ಲ. ಈ ಚುನಾವಣೆಯಲ್ಲಿ BJP ನನಗೆ ಎಷ್ಟು ಶಕ್ತಿ ಕೊಡ್ತೋ ಅದಕ್ಕಿಂತ ದುಪ್ಪಟ್ಟು ಶಕ್ತಿಯನ್ನು ದೇವೇಗೌಡರು, JDSU ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇಡೀ ತಂಡ ಮಾಡಿದ್ದಾರೆ. ಅವರಿಗೆ ನಾನು ಎಂದೂ ಕೂಡ ಮರೆಯೋಕ್ಕಾಗೋದಿಲ್ಲ. ಒಂದು, ಎರಡು ಪಕ್ಷ ಸಮನ್ವಯತೆಯನ್ನು ಇಡೀ 28 ಲೋಕಸಭಾ ಕ್ಷೇತ್ರದಲ್ಲಿ 100ಕ್ಕೆ 100 ಸಮನ್ವಯತೆಯನ್ನು ಕಾಪಾಡಿ 5 ಬಾರಿ ಕುಮಾರಸ್ವಾಮಿ ಅವರು, 4 ಬಾರಿ ದೇವೇಗೌಡ ಸಾಹೇಬರು ಬಂದು ಎರಡೂ ಪಕ್ಷದವ್ರನ್ನ ಒಟ್ಟಿಗೆ ಕೆಲಸ ಮಾಡಿದ್ದು ನನ್ನ ಒಂದೇ ಕ್ಷೇತ್ರ. ಅದೇ ರೀತಿ ಎಲ್ಲ ಕಡೆ ಆಗಿದ್ದರೆ 28ಕ್ಕೆ 28 ಬರ್ತಾ ಇದ್ದೀವಿ ಅನ್ನೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ. JDSನವರು ಪ್ರಾಮಾಣಿಕವಾಗಿ JDSಗೂ BJPಯೋ ಬೇರೆ ಅನ್ನೋ ಮಾತನ್ನು ಬಿಟ್ಟು ಒಂದು ನಾಣ್ಯದ 2 ಮುಖಗಳಾಗಿ ಕೆಲಸ ಮಾಡಿದ್ದಾರೆ. ನಾಳೆ ಹೋಗ್ತೀನಿ. ಥ್ಯಾಂಕ್ ಯು.